ಇನ್ನೊಂದು ಕ್ವಶನ್ ಪೇಪರ್ ಪ್ರಾಬ್ಲಮ್ ಇದೆ. ಇದು ತುಂಬಾ ತುಂಬಾ ಎಕ್ಸಾಮಿನೇಷನ್ ಗೆ ವೆರಿ ಇಂಪಾರ್ಟೆಂಟ್ ಕ್ವಶನ್. The statement financial position of X Limited Y Limited on March 2019. ನೋಡಿ ಬ್ಯಾಲೆನ್ಸ್ ಶೀಟ್ March 19th ಕೊಟ್ಟಿದ್ರೆ ಬಿಗಿನಿಂಗ್ ಯಾವತ್ತಾಗಿರುತ್ತೆ 1/4/2018 ಆಗಿರುತ್ತೆ. ಓಕೆನಾ. ಅದರಲ್ಲಿ ಶೇರ್ ಕ್ಯಾಪಿಟಲ್ ವೈ ಕಂಪನಿ 4 lakhs ಕೊಟ್ಟಿದ್ದಾನೆ, ರಿಸರ್ವ್ಸ್ 1/4/18 1 lakh ಕಂಪ್ಲೀಟ್ ಕ್ಯಾಪಿಟಲ್ ರಿಸರ್ವ್ ಬರುತ್ತೆ, ಪ್ರಾಫಿಟ್ ಅಂಡ್ ಲಾಸ್ 1/4/2018 ಕಂಪ್ಲೀಟ್ಲಿ ಕ್ಯಾಪಿಟಲ್ ರಿಸರ್ವ್ ಐ ಮೀನ್ ಕ್ಯಾಪಿಟಲ್ ಪ್ರಾಫಿಟ್ ಬರುತ್ತೆ. ಪ್ರಾಫಿಟ್ ಡ್ಯೂರಿಂಗ್ ದ ಇಯರ್ 3 lakh ರುಪೀಸ್, ನಮಗೆ ಡೇಟ್ ಯಾವತ್ತು ಪರ್ಚೇಸ್ ಮಾಡಬಹುದು ಅಂತ ಕೊಟ್ಟಿಲ್ಲ, ನೋಡೋಣ. ಓಕೆನಾ. ಕರೆಂಟ್ ಲಯಬಿಲಿಟೀಸ್ ಕೊಟ್ಟಿದ್ದಾನೆ, ಟೋಟಲ್ ಆಗಿದೆ. ಫಿಕ್ಸ್ಡ್ ಅಸೆಟ್ ಟು ಇನ್ವೆಸ್ಟ್ಮೆಂಟ್ ಇನ್ ವೈ ಲಿಮಿಟೆಡ್ 30,000 ಶೇರ್ಸ್ ಅಂತ ಹೇಳಿದ್ದಾನೆ. ಅಲ್ಲಿಗೆ 40,000 ಶೇರ್ಸ್ ಅಲ್ಲಿ 30,000 ಶೇರ್ಸ್ ಇವನೇ ಪರ್ಚೇಸ್ ಮಾಡಿದ್ದಾನೆ. ಅಲ್ಲಿಗೆ 30:10,000 30:10 ಆರ್ 3:1 ಇಸ್ ದ ರೇಷಿಯೋ. ಸ್ಟಾಕ್ ಬ್ಯಾಂಕ್ ಬ್ಯಾಲೆನ್ಸ್, X Limited purchased the shares of Y Limited on 1st of July 2018. ನೋಡಿ ಏಪ್ರಿಲ್ ಮೇ ಜೂನ್ 3 months, ಏಪ್ರಿಲ್ ಮೇ ಜೂನ್ 3 months, ಜುಲೈ ಟು ಮಾರ್ಚ್ 9 months. ಓಕೆನಾ. ಹಾಗಾದ್ರೆ ಔಟ್ ಆಫ್ ಕರೆಂಟ್ ಇಯರ್ ಪ್ರಾಫಿಟ್ 3 lakh ರುಪೀಸ್ ಅಲ್ಲಿ 3/12 ಇಸ್ ದ ಕ್ಯಾಪಿಟಲ್ ಪ್ರಾಫಿಟ್, 9/12 ಇಸ್ ದ ರೆವಿನ್ಯೂ ಪ್ರಾಫಿಟ್ ಬಂತ. ಆಲ್ಮೋಸ್ಟ್ ಅದೆಲ್ಲ ಎಕ್ಸ್ಪ್ಲೈನ್ ಮಾಡಿದ್ವಿ. ನೆಕ್ಸ್ಟ್ ಆನ್ ದಟ್ ಡೇ ಅಂದ್ರೆ ಆನ್ 31st ಜುಲೈ 1st ಜುಲೈ 2018 ಅಲ್ಲಿ ಪರ್ಚೇಸ್ ಮಾಡೋ ಡೇಟ್ ಅಲ್ಲಿ ಫಿಕ್ಸ್ಡ್ ಅಸೆಟ್ಸ್ ವಾಸ್ ವ್ಯಾಲ್ಯೂಡ್ ಅಟ್ 6 lakh ರುಪೀಸ್ ಅಂತ ಹೇಳಿದ್ದಾನೆ. ಫಿಕ್ಸ್ಡ್ ಅಸೆಟ್ಸ್ ನ ಎಷ್ಟಕ್ಕೆ ವ್ಯಾಲ್ಯೂ ಮಾಡಿದಾನಂತೆ, 6 lakhs ಇದೆಯಂತೆ. ಆದ್ರೆ ಫಿಕ್ಸ್ಡ್ ಅಸೆಟ್ ಎಷ್ಟು ತೋರಿಸ್ತಾ ಇದೆ ಬ್ಯಾಲೆನ್ಸ್ ಶೀಟ್ ಅಲ್ಲಿ, 4 lakh ತೋರಿಸ್ತಾ ಇದೆ ವೈ ಕಂಪನಿಗೂ, ಅಂದ್ರೆ 2 lakh ರೂಪಾಯಿ ಜಾಸ್ತಿ ಆಗಿದೆ. ಕರೆಕ್ಟಾ. ಹಾಗೇನೆ ಸ್ಟಾಕ್ ಈಸ್ ಓವರ್ ವ್ಯಾಲ್ಯೂಡ್ ಬೈ 50,000 ಅಂತ ಹೇಳ್ತಿದ್ದಾನೆ. ನೋಡಿ ಸ್ಟಾಕ್ ಎಷ್ಟಿದೆ, 2 lakhs ಇದೆ. ಆಕ್ಚುಲಿ ಅದರ ನಿಜವಾದ ಬೆಲೆ, ಆಕ್ಚುಯಲ್ ವ್ಯಾಲ್ಯೂ ಆಫ್ ದ ಸ್ಟಾಕ್ ಈಸ್ ಓನ್ಲಿ 1,50,000, ಬಟ್ ಇಂಟೆನ್ಷನಲಿ ವಿ ಹ್ಯಾವ್ ಶೋನ್ ಮೋರ್ 50,000 ರುಪೀಸ್. ಇಟ್ಸ್ ಎ ಲಾಸ್. ಆಕ್ಚುಲಿ ದೇರ್ ಇಸ್ ನೋ ಸಚ್ ವ್ಯಾಲ್ಯೂ ಆಫ್ ಸ್ಟಾಕ್ 50,000, ಬಟ್ ವಿ ಆರ್ ಓವರ್ ವ್ಯಾಲ್ಯೂ. ನಾವ್ ವಿ ಹ್ಯಾವ್ ಟು ಕರೆಕ್ಟ್ಲಿ ವ್ಯಾಲ್ಯೂ ದಟ್. ಓಕೆನಾ. ಕ್ಯಾಲ್ಕುಲೇಟ್ ನಾನ್ ಕಂಟ್ರೋಲಿಂಗ್ ಇಂಟ್ರೆಸ್ಟ್ ಅಂತ ಹೇಳಿದ್ದಾರೆ. ಕರೆಕ್ಟಾ. ಈಗ ಫಸ್ಟ್ ರೇಷಿಯೋಗೆ ಬರೋಣ. ರೇಷಿಯೋಗೆ ಬಂದ್ರೆ 4 lakh ಡಿವೈಡೆಡ್ ಬೈ 10 rupees ಅಂದ್ರೆ 40,000 ಶೇರ್ಸ್ ಆಗುತ್ತೆ. ಇದರಲ್ಲಿ ಎಕ್ಸ್ ಕಂಪನಿ ಈಸ್ ಪರ್ಚೇಸ್ 30,000 ಶೇರ್ಸ್ ಅಂಡ್ ವೈ ಕಂಪನಿ ಈಸ್ ಲೆಫ್ಟ್ ವಿತ್ 10,000 ಶೇರ್ಸ್ ಅಂಡ್ ರೇಷಿಯೋ ಈಸ್ 4:1. ದ ಸೆಕೆಂಡ್ ಕಾನ್ಸೆಪ್ಟ್ ಈಸ್ ಕ್ಯಾಪಿಟಲ್ ಪ್ರಾಫಿಟ್. ಕರೆಕ್ಟ್ ಏನಪ್ಪ, ಕ್ಯಾಪಿಟಲ್ ಪ್ರಾಫಿಟ್ ಅಲ್ಲಿ ನಂಬರ್ 1 3:1 ಅಲ್ವಾ, ಸರಿ. ಜನರಲ್ ರಿಸರ್ವ್ ಅಥವಾ ರಿಸರ್ವ್ 1/4/18 ಅಲ್ಲಿ ಎಷ್ಟಿದ್ಯಪ್ಪ, 1 lakh ರುಪೀಸ್ ಇದೆ. ಹಾಗೆ ಪ್ರಾಫಿಟ್ ಅಂಡ್ ಲಾಸ್ ಅಕೌಂಟ್ 1/4/18 ಅಲ್ಲಿ 40,000 ಇದೆ, ಇದೆಯಾ. ಹಾಗೆ ಮೂರನೇದು ಕರೆಂಟ್ ಇಯರ್ ಪ್ರಾಫಿಟ್ ಟೋಟಲ್ 3 lakh ರುಪೀಸ್ ಇದೆ, ಇದರಲ್ಲಿ 3/12. ಸರ್ ಆಮೇಲೆ ಮಾತಾಡಿ ಸರ್. 3/12 ಅಂದ್ರೆ 1st of April 2018 ಇಂದ ಯಾವ ಡೇಟ್ ವರ್ಗೂ, 30th of June 2018 ವರ್ಗು. ಅಲ್ಲಿಗೆ ಏಪ್ರಿಲ್ ಮೇ ಜೂನ್ 3 months ಪ್ರಾಫಿಟ್ ಎಷ್ಟು ಬರುತ್ತಾ ಹೇಳಿ, 75,000. ಅಲ್ಲಿಗೆ ಟೋಟಲ್ ಕ್ಯಾಪಿಟಲ್ ಪ್ರಾಫಿಟ್ ಈಸ್ 2,15,000 ರುಪೀಸ್ ಬರ್ತಾ ಇದೆ. ಕರೆಕ್ಟಾ. ಈ 2,15,000 ಎಕ್ಸ್ ಕಂಪನಿಗೆ ವೈ ಕಂಪನಿಗೆ ಹಂಚಬೇಕು. ಎಷ್ಟು ಹಂಚಬೇಕು, 2,15,000 × 3/4 ಎಷ್ಟೆಷ್ಟು ಬರುತ್ತೆ ಹೇಳಿ, 1,61,250 ಈಸ್ ಬಿಲಾಂಗ್ಸ್ ಟು ಎಕ್ಸ್ ಕಂಪನಿ. ಅಂಡ್ ವೈ ಕಂಪನಿಗೆ ಎಷ್ಟಿರುತ್ತೆ, 750. ಒನ್ ಕ್ಯಾರೀಸ್ 53,750. ಕರೆಕ್ಟಾ. This is called as capital profit of X company and Y company. Now third step hogana, calculation of revenue profit. Nadi revenue profit alli reserve enu illa, aadre current year profit matra ide. Yavattinda current year profit andre 1st of July 18 inda 31st March 19 varugu namge total 3 lakh profit alli 9 months profit will comes to
ರೆವಿನ್ಯೂ ಪ್ರಾಫಿಟ್ ದಟ್ ವಿಲ್ ಕಮ್ ಟು 2,25,000 ಕರೆಕ್ಟ್ ಆ ಈ 2,25,000 ಎಕ್ಸ್ ಕಂಪನಿಗೆ ವೈ ಕಂಪನಿಗೆ ಬರುತ್ತೆ ಎಕ್ಸ್ ಕಂಪನಿಗೆ ಎಷ್ಟು ಬರುತ್ತೆ 2,25,000 ಇಂಟು 3/4 2,25,000 ಇಂಟು 1/4 ಎಷ್ಟು ಬರುತ್ತೆ ಹೇಳಿ 1,68,750 This is how we have to calculate the revenue profit. The last part is calculation of non-controlling interest athava minority interest. So, first, share capital of Y Limited. So, not 10,000 shares, 10 rupees prakara, 1 lakh rupees. Correct? Hage capital profit Y company share 63,000. ಎಷ್ಟಿದೆ 53,750 ಇದೆ ರೆವಿನ್ಯೂ ಪ್ರಾಫಿಟ್ ಆಫ್ ವೈ ಕಂಪನಿ ಲಿಮಿಟೆಡ್ 56,250 ರುಪೀಸ್ ಇದೆ ಒಂದು ಎರಡು ಎಷ್ಟು ಬರ್ತಾ ಇದೆ 2,10,000 ಬರ್ತಾ ಇದೆ ಆದ್ರೆ ಅವನು ಬರೀ ನಾನ್ ಕಂಟ್ರೋಲಿಂಗ್ ಇಂಟ್ರೆಸ್ಟ್ ಮಾತ್ರ ಕೇಳಿದಾನೆ ನಾವು ಇನ್ನೊಂದು ಅಡಿಷನಲ್ ಮಾಡ್ಬಿಡೋಣ ಕ್ಯಾಲ್ಕುಲೇಷನ್ ಆಫ್ goodwill or capital reserve okay na eradu calculate maagona first investment yes kotona nodi 30000 shares ge in y limited yes kotona appa no 6 lakhs kotidana andre double kotidana correct ah adre adra cost price 30000 into 10 rupaye prakara 3 ಲಕ್ಷ ಕೊಡಬೇಕಾಗಿತ್ತು ಕರೆಕ್ಟಾ ಅಲ್ಲಿಗೆ 3 ಲಕ್ಷ ರೂಪಾಯಿ ಜಾಸ್ತಿ ಕೊಟ್ಟಿದ್ದಾನೆ ಇದನ್ನ ಗುಡ್ ವಿಲ್ ಅಂತ ಹೇಳ್ತೀವಿ ಬಟ್ ಕ್ಯಾಪಿಟಲ್ ಪ್ರಾಫಿಟ್ ಎಕ್ಸ್ ಕಂಪ್ನಿಗೆ ಎಷ್ಟು ಬರ್ತಾ ಇದೆ ವೈ ಇಂದ 1,61,250 ಬರ್ತಾ ಇದೆ ಅಲ್ಲಿಗೆ ಇನ್ನೂ ಜಾಸ್ತಿನೇ ಕೊಡ್ತಾ ಇದ್ದಾನೆ ಎಷ್ಟು ಬರ್ತಾ ಇದೆ 1,38,750 ರುಪೀಸ್ ದಿಸ್ ಈಸ್ ಕಾಲ್ಡ್ ಆಸ್ ನೆಟ್ ಗುಡ್ ವಿಲ್ ಏನಾಗುತ್ತೆ ನೆಟ್ ಗುಡ್ ವಿಲ್ ಅವನು ಕೇಳಿಲ್ಲ ಆದ್ರೂ ನಾನು ಮಾಡಿದ್ದೆ